ಇದು HMT 3522 ಟ್ರ್ಯಾಕ್ಟರ್. ಇದು ಬ್ರೇಕ್ ಲೈನರ್ ಹೋಗಿದೆ. ಇದು ಹೆಂಗೆ ಬಿಚ್ಚಿ ಹಾಕೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಟ್ರ್ಯಾಕ್ಟರ್ನ ರಿಪೇರಿಯ ವಿಡಿಯೋಗಳಿಗಾಗಿ ಈ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ. HMT का ब्रेक लाइनर. ಫೋಟೋ ತೆಗಿತು ಅಂತ ಕಥೆ ಬರ್ಕೊಂಡು ನೋಡಿ ಒಂದು ಸೆಕೆಂಡ್ ಬರ್ತೀನಿ 4 ರೌಂಡ್ ಇಳಿಸ್ಲಿ ಮತ್ತೆ ಸ್ಟೇ ಮೂಸಿದ್ದೇ ಒಂದ್ರಲ್ಲ ಆಮೇಲೆ ಆಡಿಗೆ ಮತ್ತೆ ಎಂತ ಬಿಟ್ಟಿದ್ದು ಬರೋಲ್ಲ ಹೇಳಿ ನಿಮ್ಮದು ಊರು ಎಲ್ಲಿ ಹಂಗೆ Let's go.